ಏನು ಡೈರೆಕ್ಟರ್ ಅನೂಪ್ ಭಂಡಾರಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅನೂಪ್ ಅವರೇ ನಮಸ್ಕಾರ. ನಮಸ್ಕಾರ. ಹೇಳಲಿಕ್ಕೆ ಕೇಳಲಿಕ್ಕೆ ಮಾತನಾಡೋಕ್ಕೆ ಬಹಳಷ್ಟು ಕಷ್ಟವಾದ ವಿಚಾರ. ಅಪ್ಪು ಅವರು ಇನ್ನಿಲ್ಲ ಅಂತೇಳಿ ಹೇಳಲಿಕ್ಕೂ ಸಾಧ್ಯವಾಗ್ತಾ ಇಲ್ಲ, ಯಾರಿಗೂ ನಂಬೋಕ್ಕೂ ಸಾಧ್ಯವಾಗ್ತಿಲ್ಲ ಅಂಥ ಸುದ್ದಿ. ಇಲ್ಲ, ನನಗೆ ಇನ್ನೂ ಅದನ್ನು ಅರಗಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ನಾನು ಬೆಳಿಗ್ಗೆಯಿಂದ ಟ್ವಿಟರಲ್ಲಿ ಕೂತ್ಕೊಂಡು ಹ್ಯಾಶ್ಟ್ಯಾಗ್ ಪುನೀತ್ ರಾಜ್ಕುಮಾರ್ ಅಂತ ಪುನೀತ್ ಸರ್ ಹೆಸರನ್ನ ಟೈಪ್ ಮಾಡಿ ಫಾಲೋ ಮಾಡ್ತಾ ಇದ್ದೀನಿ. ಒಳ್ಳೆ ನ್ಯೂಸ್ ಬರಲಿ, ಒಳ್ಳೆ ನ್ಯೂಸ್ ಬರಲಿ, ಒಳ್ಳೆ ನ್ಯೂಸ್ ಬರಲಿ ಅಂತ. ಬಟ್ ನಿಜವಾಗ್ಲೂ ಇವಾಗಲೂ ನನಗೆ ಹೇಳೋಕ್ಕಾಗ್ತಾಯಿಲ್ಲ. ಇವಾಗ ಅವರು ಇಲ್ಲ ಅನ್ನೋದು ನನಗೆ ಅದು ಹೇಳೋಕ್ಕೂ ಆಗ್ತಾಯಿಲ್ಲ, ನಂಬೋಕ್ಕೂ ಆಗ್ತಾಯಿಲ್ಲ. ನಿಜ ನಿಜ ನೋಡಿ, ಬಜರಂಗಿ ಟೂ ರಿಲೀಸ್ ಈವೆಂಟ್ ಆಗಿರಬಹುದು ಅಥವಾ ಫಿಲಮ್ ಪ್ರಮೋಷನ್ಗಳಾಗಿರಬಹುದು, ನಿನ್ನೆ ಮೊನ್ನೆವರೆಗೂ ಕೂಡ ಬಹಳಷ್ಟು ಆಕ್ಟಿವ್ ಆಗಿ ಪುನೀತ್ ಅವರು ಕೂಡ ತೊಡಗಿಸ್ಕೊಂಡಿದ್ರು ತಮ್ಮಂತ. ಇಲ್ಲ, ನಾನು ಅವ್ರನ್ನ 2015 ನನಗೆ ಫಸ್ಟ್ ಟೈಮ್ ಅವರೊಂದು ಫೋನ್ ಕಾಲ್ ಮಾಡಿದ್ರು. ಹಲೋ, ನಾನು ಪುನೀತ್ ರಾಜ್ಕುಮಾರ್ ಮಾತಾಡ್ತಾ ಇದ್ದೀನಿ ಅಂದರು. ನನಗೆ ಸತ್ಯವಾಗ್ಲೂ ಅವ್ರು ಮಾತಾಡ್ತಾರೆ ನನಗೆ ಗೊತ್ತೂ ಆಗಿಲ್ಲ. ಅಂದರೆ ಪುನೀತ್ ರಾಜ್ಕುಮಾರ್ ನನಗೆ ಯಾಕೆ ಫೋನ್ ಮಾಡ್ತಾರೆ ಅನ್ನೋದೊಂದು ಇರ್ಬೋದೇನೋ ಗೊತ್ತಿಲ್ಲ. ಅವ್ರು ಒಂದು ಎರಡು ಮಾತಾಡಿದ್ಮೇಲೆ ಗೊತ್ತಾಗಿದ್ದು ಪುನೀತ್ ಸರ್ ಫೋನ್ ಮಾಡಿರೋದು ಅಂತ. ಅವರು ಫೋನ್ ಮಾಡಿಬಿಟ್ಟು ರಂಗಿತ ರಂಗ ನೋಡಿದೆ, ತುಂಬ ಇಷ್ಟ ಆಯ್ತು ನನಗೆ ಅಂತ ತುಂಬ ಮೆಚ್ಚುಗೆಯಲ್ಲಿ ಮಾತಾಡಿದ್ರು. ಅಂದರೆ ಒಬ್ಬ ಸೂಪರ್ ಸ್ಟಾರ್ ಆಗಿ ನಾನು ಜಸ್ಟ್ ಒಂದು ಸಿನಿಮಾ ಹೊಸದಾಗ ಒಂದು ಸಿನಿಮಾ ಮಾಡಿದವನು, ನನಗೆ ಅವರೇ ಫೋನ್ ನಂಬರ್ ಕಂಡುಹಿಡಿದು ನನಗೆ ಫೋನ್ ಮಾಡಿ. ಅವ್ರಿಗೆ ಹೇಳ್ಬೋದಿತ್ತು, ಯಾರಿಗೆ ಒಂದು ಫೋನ್ ಮಾಡಿಬಿಟ್ಟು ಮ್ಯಾನೇಜರ್ಗೆ ಹೇಳ್ಬಿಟ್ಟು ಫೋನ್ ಮಾಡಿ ಅವ್ರಿಗೆ ಮಾತಾಡಿ ನಾನು ಮೀಟ್ ಮಾಡೋಕ್ಕೆ ಹೇಳಿ ಹೇಳ್ಬೋದಿತ್ತೇನೆ. ಅವರೇ ಫೋನ್ ಮಾಡಿ ನನಗೆ ಮಾತಾಡಿದ್ರು. ಅವ್ರ ಜೊತೆ ನಾನೊಂದು ಸಿನಿಮಾ ಮಾಡಬೇಕಿತ್ತು, ದುರದೃಷ್ಟವಶಾತ್ ಆಗಲಿಲ್ಲ. ಅಂದರೆ ನನ್ನ ಸಿನಿಮಾ ಡಿಲೇ ಆಗಿ ಅವರ ಡೇಟ್ಸ್ ಬೇರೆ ಕಡೆ ಹೋಗಿ ಮಾಡೋಕ್ಕಾಗಲಿಲ್ಲ. ಅದೊಂದು ನಿರಾಶೆ, ಐ ಥಿಂಕ್ ಲೈಫ್ ಲಾಂಗ್ ಇರುತ್ತೆ ನನಗೆ. ಬಟ್ ಅದು ದೊಡ್ಡ ವಿಷಯ ಅಲ್ಲ. ನನಗೆ ಮೋರ್ ದೆನ್ ದಟ್ ಒಂದು ಅವ್ರ ಜೊತೆ ಇದ್ದಾಗ ಒಂದು ಎಷ್ಟು ಖುಷಿಯಾಗಿರುತ್ತೆ. ಒಂದು ಯಾವಾಗಲೂ ನಗ್ನಾಗ್ತಾ ಇರ್ತಾಯಿದ್ರು, ತಮಾಷೆ ಮಾತಾಡ್ಕೊಂಡಿರ್ತಿದ್ರು. ಅವ್ರ ಹತ್ರ ಏನು ಬೇಕಾದ್ರೂ ಹೇಳ್ಬೋದು, ಅವ್ರು ಬೇಜಾರು ಮಾಡ್ಕೋತಾರೆ ಅನ್ನೋ ಒಂದು ಭಯ ಇರ್ತಾ ಇರಲಿಲ್ಲ. ಆ್ಯಸ್ ಅ ಫ್ರೆಂಡ್ ಇರ್ತಾ ಇದ್ರೆ ಎಲ್ಲರ ಜೊತೆನು. ಸೊ ಅದು ತುಂಬ ಮಿಸ್ ಆಗುತ್ತೆ ನಮಗೆಲ್ಲ. ನಿಜ ನಿಜ ನಿಜ. ಥ್ಯಾಂಕ್ ಯು ಅನೂಪ್ ಭಂಡಾರಿ ಅವರೇ, ನ್ಯೂಸ್ ಫಸ್ಟ್ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ. ನ್ಯೂಸ್ ಫಸ್ಟ್, ಪ್ರತಿ ಕ್ಷಣ ನಿಮ್ಮೊಂದಿಗೆ.